ಕಾಡುವೆಯ ಕರುಣಾಮಯಳ ಅಮ್ಮ ಕಾಡುವೆಯ ಕರುಣಾಮಯಳ ನಿಜ ಜೀವನದಿ ಹೊರೆಯಾದವಳ ಅಮ್ಮ ನಿಜ ಜೀವನದಿ ಹೊರೆಯಾದವಳ ತಾಯಿದೆ ಬಿಟ್ಟು ಕಾಡನು ಕಾಡುತ್ತಿದೆ ಕಾಸಿನ ಶೂಲದಿ ನಾಹಿರಿದೆ ದಾರಿ ತೋರಿಸುವ ದೀಪವನ್ನೊಡೆದೆ ಅಮ್ಮ ದಾರಿ ತೋರಿಸುವ ದೀಪವನ್ನೊಡೆದೆ ಮೀರಿದ ಕೋಪದಿ ಕುರುಡಾದೆ ಮೀರಿದ ಕೋಪದಿ ಕುರುಡಾದೆ ತಾಯಿತೆ ಬಿಕ್ಕಿತು ಕಾಡನು ಕ್ಷಮಯ ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವು ಇದೇರಬಹುದಲ್ಲವೇ? ಇಲ್ಲಿ ನನ್ನ ಜನ್ಮ ವೃತ್ತಾಂತವನ್ನು ತಿಳಿವೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವುದು. ರಾಸ್ತವೇನು ದೇವಾ, ಭಗವಾನ್ ಭಾಸ್ಕರ, ನಿನ್ನ ಜ್ವಲಂತ ಪ್ರಭೆಯಿಂದ ಸೃಷ್ಟಿಯು ಮೊದಲಿನಿಂದಲೂ ಈ ಜಗತ್ತನ್ನು ಬೆಳಗುತ್ತಿರುವೆ. ಈ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸಿ ತಂದೆ, ನನ್ನ ಉದ್ಧರಿಸಿ. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं सूर्यं प्रणमाम्यहं ॐ नमो नारायणाय नमः. ॐ नमो नारायण नमः. ಕರ್ಣ ಕರ್ಣ, ಅಮ್ಮ, ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರಮ್ಮ? ನೀನು ಪೂಜಿಸುತ್ತಿರುವ ಆ ಸರ್ವಸಾಕ್ಷಿ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ತೋರಿಸಿದ ಮೊದಲ ಸ್ತ್ರೀ ನಾನು ಕರ್ಣ. ಅಮ್ಮ, ನೀನು ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು. ಕುಂತಿ ನನ್ನ ಹೆತ್ತ ತಾಯಿ. ಅಮ್ಮ ಅಮ್ಮ,
ಇದೋ ನಾನು ನಿನಗೆ ನಮಸ್ಕರಿಸುವೆನಮ್ಮ. ನಿನಗೆ ನಾನು ಕೀರ್ತಿಶೀಲನಾಗು ಮಗನೇ, ಕೀರ್ತಿಶೀಲನಾಗು ಕಂದ. ಇದೆಂತಹ ಕೀರ್ತಿಯಮ್ಮ, ಇದೆಂತಹ ಕೀರ್ತಿಯಮ್ಮ, ಇದೆಂತಹ ಕೀರ್ತಿದಾಯಿ. ಅಮ್ಮ ನೀನೇ ತಂದ ಹಡೆದ ಮಾತೆಯು ಅಮ್ಮ. ನದಿಯೊಳಗೆ ನೂಕಿದೆ ಮಾತೆಯೇ ನದಿಯೊಳಗೆ ನೂಕಿದೆ ಅಮ್ಮ. ನದಿಯೊಳಗೆ ನೂಕಿದೆ ಮಾತೆಯೇ ಭಗವತಿಯೇ ನದಿಯೊಳಗೆ ನೂಕಿದೆ ಅಮ್ಮ. ಅಮ್ಮ ಜನಿಸಿದ ಕೆಡ ಕರುಣೆ ದೊರೆದೋ ಅಮ್ಮ ಅಮ್ಮ ಅಮ್ಮ. ಜನಿಸಿದ ಕೆಡ ಕರುಣೆ ತೊರೆದೋ ಜಲದೊಳೆದೋ ಆಚೆಗೈಯಲು ಜನಿಸಿದ ಕೆಡ ಕರುಣೆ ತೊರೆದೋ ಜಲದೊಳೆದೋ ಆಚೆಗೈಯಲು ತುಂದದ ದಿಸಿ ಅಂದು ನಿರಗೆ ಅಮ್ಮ. ಬಂದ ಬಾನು ಬಾಲ್ಯದಿಂದಲೂ ಅಲೆದೆನೋ ಸೋತ ನೆಂಬ ನಿಂದನೆಯೋಳು ಪುಳುಗಿ ಬಹಳ ನೊಂದೆನೋ ಅಮ್ಮ. ಸೋತ ನೆಂಬ ನಿಂದನೆಯೋಳು ಪುಳುಗಿ ಬಹಳ ನೊಂದೆನೋ ಹಡೆದ ಜನನಿ ಜನಕರಾರು ಎಂದು ಕೆಂಬದಿ ಕರೆದರು ಅಮ್ಮ. ನದಿಯೊಳಗೆ ನೂಕಿದೆ ಮಾತೆಯೇ ಭಗವತಿಯೇ ನದಿಯೊಳಗೆ ನೂಕಿದೆ ಅಮ್ಮ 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 ಅಮ್ಮ. ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ನನ್ನನ್ನು ತೇಲಿ ಬಿಸಾಡಲು ನಾನು ನಿನಗೆ ಮಾಡಿದ ದ್ರೋಹವೇನಮ್ಮ, ದ್ರೋಹವೇನಮ್ಮ. ನೀರಿನಲ್ಲಿರುವ ಜಲಚರಗಳು ಕೂಡ
ಈ ಪಾಪಿಯ ದೇಹವನ್ನು ತಿನ್ನಲೇ ಬಿಟ್ಟೆವೆ ತಾಯಿ. ದೈವವೇ. ಅದು ಅಲ್ಲದೆ ಲೋಕದವರೆಲ್ಲರೂ ಕೂಡ ನನ್ನನ್ನು ಸೂತ ನೀಚನೆಂದು ಯಾಳಿಸುತ್ತಿರುವಾಗ ಇದೆಲ್ಲವನ್ನು ಒಂದೇ ಒಂದು ಮಾತಿಂದ ಪರಿಹರಿಸಬಹುದಾಗಿದ್ದ ನೀನು ನನ್ನ ವಿಚಾರದಲ್ಲಿ ನೀನೇ ಕಮ್ಮ ಇಷ್ಟನ್ನು ನುಡಿದಿದ್ದಾಳೆ ತಾಯಿ. ನೀನು ನನ್ನ ಎತ್ತು ತಾಯಿಯಲ್ಲವೇನಮ್ಮ, ದೈವಕ್ಕೆ ಸಮಾನಳು. ನಿನ್ನನ್ನು ನಾನು ದೂಷಿಸಿದರೆ ಪರಮ ಪಾಪಿ ಆಗುನು ತಾಯಿ, ಪರಮ ಪಾಪಿ ಆಗುನು. ಇಷ್ಟು ದಿನದ ಮೇಲಾದರೂ ನನ್ನ ಮೇಲೆ ನೀನು ಕರುಣೆ ತೋರಿಸಿದೆಯೇನಮ್ಮ. ಮಗನೆಂಬ ನೆನಪು ಬಂತೆ. ಈ ಉಪಕಾರದ ಭಾರವನ್ನು ನಾನು ಹೇಗಮ್ಮ ತೀರಿಸಲಿ ತಾಯಿ. ಕರುಣ, ಮೊದಲೇ ನೊಂದು ಬೆಂದು ಹೋಗಿರುವ ಈ ನನ್ನ ಹೃದಯಕ್ಕೆ ಈ ನಿನ್ನ ಮಾತುಗಳು ಶೂಲದಂತೆ ಇರಿಯುತ್ತಿರುವುದು. ಕರ್ಣ,
ಅಮ್ಮ, ನೀನು ಬಾಲ್ಯದಲ್ಲಿ ಪಟ್ಟಿರುವ ಕಷ್ಟಗಳಿಗೆಲ್ಲ ಈ ನಿನ್ನ ಹೆತ್ತ ತಾಯಿಯ ಕಾರಣಳು. ನನ್ನನ್ನು ಕ್ಷಮಿಸಿ ಬಿಡು ಮಗನೇ, ನನ್ನನ್ನು ಕ್ಷಮಿಸಿ ಬಿಡು ಕಂದ. ಅಮ್ಮ, ಈ ರೀತಿಯಾಗಿ ಮಾತನಾಡುವುದು ಬಾಲಕನಾದ ನನಗೆ ಸೇಸ್ಕರಿವೆ ತಾಯಿ. ಏಕಮ್ಮ ಏಕಮ್ಮ ಇಷ್ಟೊಂದು ಕಾತುರಳಾಗಿ ಮಾತನಾಡ್ತಿರುವೆ. ಈ ನಿನ್ನ ಪವಿತ್ರವಾದ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರೆಲ್ಲವೇನಮ್ಮ ಸುಕೃತ ಶಾಲೆಗಳು. ಈ ಪಾಪಿಗಂತಹ ಭಾಗ್ಯವೋ ಎಲ್ಲಿಂದ ಬರಬೇಕಮ್ಮ, ಎಲ್ಲಿಂದ ಬರಬೇಕಮ್ಮ? ಕರ್ಣ ಕರ್ಣ, ಅಮ್ಮ, ಆಗಿದ್ದೆಲ್ಲವೂ ಆಗಿ ಹೋಯಿತು ಮಗನೇ. ಇನ್ನು ಮೇಲಾದ್ರೂ ನಿನ್ನ ಸಹೋದರರೊಡನೆ ಸೇರಿ ಸೌಖ್ಯದಿಂದ ಬಾಳು. ವೈರಿಗಳಾದ ಆ ಕೌರವರೊಡನೆ ಸೇರಿ ನಿನ್ನ ಸಹೋದರರಿಗೆ ಕೇಡನ್ನು ಹಾರೈಸಬೇಡ. ಸೌಭಾತ್ರ ದಾನ ಮಾಡು ಮಗನೇ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದ್ರೂ ಕೇಳು ತಾಯಿ. ನಡೆಸಿಕೊಡಲು ನಿನ್ನ ಜ್ಯೇಷ್ಠ ಪುತ್ರನೆಂದಿಸಿದ ನಾನು ಸದಾ ಸಿದ್ಧನಾಗಿದ್ದೇನೆ. ಕರ್ಣ, ಆದರೆ ನನ್ನನ್ನು ನಂಬಿದ ಸ್ವಾಮಿಗೆ ಎಂದು ನಾನು ದ್ರೋಹವನ್ನು ನಾನು ಬಗೆಲಾರೆನಮ್ಮ, ಬಗೆಲಾರೆ ತಾಯಿ. ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಬೇಡಿಕೊಳ್ಳುತ್ತಿರುವೆನು ಮಗನೇ. ಪಾಂಡವರಲ್ಲಿ ವೈರತ್ವವನ್ನು ಕಳೆ, ಅವರನ್ನು ಉಳಿಸಿಬಿಡು ಕಂದ, ಅವರನ್ನು ಉಳಿಸಿಬಿಡು ಮಗನೇ. ಅಬ್ಬಾ, ನೀನು ನನ್ನ ಹೆತ್ತವೀರಿ ಮಾತೆ, ನೀನೇ ಹೇಳು. ಬರೆದಾತನು ನನ್ನನ್ನೇ ನಂಬಿಕೊಂಡು ಯುದ್ಧ ನೋಡಿರುವಾಗ ಅವನ ಎಲ್ಲ ಕಾರ್ಯಗಳು ನನ್ನಿಂದಲೇ ಸಾರ್ಥಕವಾಗಿರಬೇಕಾಗಿರುವ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ನ್ಯಾಯವೇ, ಧರ್ಮವೇ ತಾಯಿ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳಲಿ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಒಂದಾಗಿ ಈ ಕರ್ಣನು ನೀಚನು ಏಡಿ ಎಂದು ಶಪಿಸಲ ತಾಯಿ. ಇಂತಹ ವಿಷಮ ಅವಸರದಲ್ಲಿ ವೀರಮಾತೆಯಾದ ನೀನೇ ನನಗೆ ಹಿತಬೋಧನೆ ಮಾಡಬೇಕಮ್ಮ. ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ಅವರನ್ನು ಕಾಪಾಡುವುದು ಹಿರಿಯವನಾದ ನಿನ್ನ ಕರ್ತವ್ಯವಲ್ಲವೇ? ನೀವು 6 ಜನ ಸೇರಿ ರಾಜ್ಯ ಭಾರವನ್ನು ಆಳುವುದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡುವುದು ಬೇಡವೇ? ಹೇಳು ಮಗನೇ, ಹೇಳು ಕಂದ. ಅಮ್ಮ, ನೀನು ಹೇಳ್ತಿರುವುದು ಸತ್ಯ, ಸತ್ಯ ತಾಯಿ. ಮಾತೃ ಸಹಜವಾದ ಭಾವನೆಯನ್ನೇ ನನ್ನ ಮೇಲೆ ನೀನು ತೋರುಬರುತ್ತೀವಿಲ್ಲ ತಾಯಿ. ಇವನಿಗೆ ನೀನು ಶ್ರೀ ಸಾಕ್ಷಿಯಾದ ಪುತ್ರವಾತ್ಸಲ್ಯವನ್ನು ತೋರಲಿಲ್ಲವಲ್ಲ ಅಮ್ಮ. ನಾನು ನಿನ್ನಲ್ಲಿ ಕನಕ ವೈಡೂರವನ್ನು ಕೇಳಲಿಲ್ಲ, ರಾಜ್ಯಾಭಿಷೇಕವನ್ನು ಕೇಳಲಿಲ್ಲ. ಓರ್ವ ನಿನ್ನ ಕಂದನಾಗಿ ನಾನು ನಿನ್ನಲ್ಲಿ ಸ್ತನ್ಯಪಾನ ಮಾಡುವ ಭಾಗ್ಯವೂ ಲಭಿಸಲಿಲ್ಲವಲ್ಲ ತಾಯಿ. ಅಮ್ಮ, ನಿನ್ನಲ್ಲಿ ನಾನು ಸ್ತನ್ಯಪಾನ ಮಾಡಿ ನಾನು ಬೆಳೆದಿದ್ದರೆ ಸಹಜವಾಗಿ ನಿನ್ನ ಪುತ್ರರೊಂದಿಗೆ ಬೆರೆಯುತ್ತಿದ್ದನೋ ಏನೋ. ಆದರೆ ಏನು ಮಾಡಲಿ, ಇದೆಲ್ಲವೂ ನನ್ನ ಪ್ರಾರಬ್ಧ ಕರ್ಮ. ಅದಕ್ಕೆ ನೀನೇನು ಮಾಡುವೆಮ್ಮ? ಬಾಲ್ಯದಲ್ಲಿ ಚಿಬಿಟಿ ಹಾಕಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿದೆ ತಾಯಿ. ಕರ್ಣ, ಅದು ಪುನಃ ಚಿಗುರುವ ಸಂಭವವಿಲ್ಲ ತಾಯಿ. ವಿಧಿಗೈದ ಮೋಸ ಬಯಲಾದ ವೇಷ ಹೋಯಿದೆ ಕೊರಳಿಗೆ ಯಮಪಾಶ. ಹೋಯಿದೆ ಕೊರಳಿಗೆ ಯಮಪಾಶ, ಯಮಪಾಶ. ಆಸೆಯು ಕೊನೆಯಾಯಿತೆ ಅಮ್ಮ. ಆಸೆಯು ಕೊನೆಯಾಯಿತೆ, ನಿನ್ನ ಮೋಸವು ಬಯಲಾಯಿತೆ. ಆಸೆಯು ಕೊನೆಯಾಯಿತೆ,
ಕರುಳಿನ ಕರೆಯೊಂದೆಡೆ ಆಶಾ ಬದುಕಿನ ಬೆಳಕೊಂದೆಡೆ ಕರುಳಿನ ಕರೆಯೊಂದೆಡೆ ಆಶಾ ಬದುಕಿನ ಬೆಳಕೊಂದೆಡೆ ಸೋದರ ಪಾಠ ಹೊಳಸಿತು ಬೇಗ ಅಮ್ಮ ಸೋದರ ಪಾಠ ಕಳಿಸಿತು ಬೇಗ ಕಣ್ಣೀರು ಬರಿಯಾಯಿತೆ. ಬಿಸಿ ಕೈದ ಪೋತ ಬಯಲಾದ ಕೈದ ಪೋತ ಬಯಲಾದ ಓಯಿತೆ ಕೊರಳಿಗೆ ಯಮಪಾಶ ಇದೇ ಕೊರಳಿಗೆ ಯಮಪಾಶ ಅಮ್ಮ ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಘಂಟಾಘೋಷವಾಗಿ ಹೇಳಿರುವಾಗ ನಿನ್ನ ಪ್ರಿಯಪುತ್ರರಾದ ಪಾಂಡವರ ಪ್ರಾಣಗಳಿಗೆ ಭಯವೆಲ್ಲಿದ್ದು ತಾಯಿ? ವೀರಾದಿ ವೀರನಾದ ನೀನು, ಶೂರಾದಿ ಶೂರನಾದ ಆ ಸುಯೋಧನನು ಪಾಂಡವರಲ್ಲಿ ವೈರತ್ವವನ್ನು ನೆನೆಸುತ್ತಿರುವಾಗ ಬಾ ನಾನು ಭಯಪಡದೆ ಹೇಗಿರಲಿ ಮಗನೇ, ನಾನು ಭಯಪಡದೆ ಹೇಗಿರಲಿ? ಹೋಗಲಿ ಬಿಡು ಕಂದ, ಅಮ್ಮ ಹೋಗಲಿ ಬಿಡು. ಆದ್ರೆ ಯುದ್ಧದಲ್ಲಿ ಆದ್ರೂ ಪರೋನ್ಮುಖನಾಗು ಮಗನೇ. ಅಮ್ಮ ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ನನ್ನನ್ನು ತೇಲಿಬಿಟ್ಟ ನೀನು ನನ್ನನ್ನು ಈ ಪಾಪ ಕೂಪಕ್ಕೆ ತಳ್ಳುವಷ್ಟು ಸಂಚನ್ನು ನಡೆಸುತ್ತಿರುವೆ ತಾಯಿ. ಕ್ಷತ್ರಿಯ ವೀರರೆಲ್ಲರೂ ಪ್ರಾತಃ ಕಾಲ ಯುದ್ಧಕ್ಕೆ ಆಗಿರುವಾಗ ನಾನು ಹೇಡಿಯಂತೆ ಕೈಕಟ್ಟಿ ಕುಳಿತುಕೊಳ್ಳುವುದೇ? ಅಮ್ಮ, ಈ ದೇಹದಲ್ಲಿ ಒಂದು ತೊಟ್ಟು ರಕ್ತವಿರುವ ತನಕ ನಾನು ಯುದ್ಧದಿಂದ ಪರಾನ್ಮುಖಲಾಗಲಾರೆನಮ್ಮ. ಹೆತ್ತ ತಾಯಿಯಾದ ನಾನು ಇದು ನಿನ್ನಲ್ಲಿ ಭಿಕ್ಷೆ ಯಾಚಿಸುತ್ತಿರುವೆನು ಮಗನೇ. ಯುದ್ಧ ಭೂಮಿಯಲ್ಲಿ ನಿನ್ನ ಸಹೋದರರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಮಾತ್ರ ಕೊಲ್ಲಬೇಡ ಮಗನೇ, ಅವರನ್ನು ಉಳಿಸಿ ಬಿಡು ಕಂದ, ಅವರನ್ನು ಉಳಿಸಿ ಬಿಡು. ಅಮ್ಮ, ಈ ಮಾನಸ ಸರೋವರವೇ ಈ ಮಾತೃವಾತ್ಸಲ್ಯದಿಂದ ತುಂಬು ತುಳುಕುತ್ತಿದೆಯಲ್ಲಮ್ಮ, ತುಂಬು ತುಳುಕುತ್ತಿದೆಯಲ್ಲಮ್ಮ. ಈ ಸಾಗರದಲ್ಲಿ ಒಂದು ಕ್ಷಣವಾದರೂ ಈಜುವ ಅದೃಷ್ಟ ಈ ನದದುಷ್ಟ ಕರ್ಣನ ಅಣೆಯಲ್ಲಿ ಬರಲಿಲ್ಲಮ್ಮ. 5 ಜನ ಪಾಂಡವರಲ್ಲಿ ನಿನ್ನ ಸ್ತನ್ಯಪಾನದಿಂದ ವಂಚಿತನಾದ ನನ್ನನ್ನು ಹಿಂದೆ ನೀನು ಕೊಂದೆ ತಾಯಿ. ಕರ್ಣ, ಆಯ್ತು ತಾಯಿ, ಆಯ್ತು. ಯಾರನ್ನಾದ್ರೂ ಉಳಿಸುವೆನು ಆ ನನ್ನ ಪರಮ ಹೊಯ್ಯಾದ ಅರ್ಜುನನು ಮಾತ್ರ ಹೌದು ತಾಯಿ. ಅರ್ಜುನೊಡನೆ ಯುದ್ಧ ಮಾಡುವುದನ್ನು ನೋಡಿ ನನ್ನನ್ನು ಸಾಕಿ ಸಲಹಿದ ಪ್ರಭು ನೋಡಿ ಸಂತೋಷಪಟ್ಟರೆ ಅಮ್ಮ, ಆಗ ನನ್ನ ಜನ್ಮವು ಸಾರ್ಥಕವಾಗುವುದಮ್ಮ. ನನ್ನಿಂದ ಅರ್ಜುನನಿಂದ ನಾನೇ ಆಗಲಿ ಮೃತ್ಯುವನ್ನೈದಿದರೆ ನಿನಗೆ 5 ಮಕ್ಕಳು ಉಳಿಯುವರಲ್ಲಮ್ಮ. ನೀನೇಕಮ್ಮ ಭಯಪಡುವೆ? ಹೋಗಲಿ ಬಿಡು ಮಗನೇ, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲಿಯಾದ್ರೂ ಬದುಕಿಕೊಳ್ಳಲಿ, ಅದೇ ಹೆತ್ತ ಹೊಟ್ಟೆಗೆ ಸಂತೋಷ. ಆದರೆ ಕೊನೆಯದಾಗಿ ನನ್ನದೊಂದು ಮಾತನ್ನಾದ್ರೂ ನೆರವೇರಿಸಿಕೊಡುವಿಯ ಮಗನೇ? ಸತ್ಯವಾಗಿ ನಾನು ನಡೆಸಿಕೊಡುವೆ, ಸತ್ಯವಾಗಿ ನೆರವೇರಿಸಿಕೊಡುವಿಯ ಕಂದ. ಅಮ್ಮ, ಈ ಕರ್ಣನು ನಿನ್ನ ಮಾತನ್ನು ನಡೆಸಲಾರದ ಕಡು ಪಾಪಿ ಎಂದು ಭಾಷೆ
ಅಮ್ಮ ಜನನಿ ನಿನ್ನ ಮಗನಿವನು ಉಸಿಯಾಡುವನೇನೋ ಅಮ್ಮ ಚೆರದಿ ನಿನ್ನ ಮಗನಿವನು ಉಸಿಯಾಡುವನೇನೋ ಮಾತೆಯ ನುಡಿಗೆ ಉಸಿಯಾಡಿದರೆ ಬೆಚ್ಚುವನೇ ಆಕರನು ಮಾತೆಯ ನುಡಿಗೆ ಉಸಿಯಾಡಿದರೆ ಬೆಚ್ಚುವನೇ ಆಕರನು ಅಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ ಅಮ್ಮ ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ ಧರ್ಮದಾಣೆ ಧರ್ಮಜನಾಣೆ ನಿನ್ನೀ ಪಾದ ಕಮಲದಾಣೆ ಜನನೀ ಸತ್ಯವಾಗಿ ನಾನು ನಡೆದುಕೊಳ್ಳುವ ಸತ್ಯವಾಗಿ ನಡೆದುಕೊಳ್ಳುವ ಕರ್ಣ ನೀನು ಮಾತ್ರ ಇದ್ದ ಭೂಮಿಯಲ್ಲಿ ತೊಟ್ಟ ಬಾಣವ ಹೌದು ಮಗನೇ. ತೊಟ್ಟ ಬಾಣವ ನಡುಗುದಿಲ್ಲೇನುನಾ, ನಿಂತಗನಾಗಿ ಬೇಡ್ದಾಗನೆ ಹೋಗುವೆ. ಕರ್ಣ ತೊಟ್ಟ ಬಾಣವನ್ನು ಪುನಃ ತೊಡಬಾರದು ಕಂಡೆಯ ದುರ್ಯೋಧನ ಪ್ರಭು ಈಗಲೀಗ ನೀನು ಕೆಟ್ಟೆ ಪಂಚಭೂತಗಳಿರ ಅಷ್ಟದಿಕ್ಪಾಲಕರೇ ನೀವೇ ಆ ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರರು ನನ್ನ ವಜ್ರ ಕವಚವನ್ನು ಮೋಸದಿಂದ ಅಪಹರಿಸಿದರು. ಅವರ ದುರಾದೃಷ್ಟಕ್ಕೆ ವಿದುರನು ತನ್ನ ಬಿಲ್ಲನ್ನು ಮೊರೆದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯದ ಧೈರ್ಯ ಸ್ಥೈರ್ಯವನ್ನೇ ಕಿತ್ತುಕೊಂಡರು. ಈಗಲೂ ನನ್ನ ಹೆತ್ತು ತಾಯಿ ಬಂದು ತೊಟ್ಟ ಬಾಳವನ್ನು ಪುನಃ ತೊಡಬೇಡೆಂದು ವಾಗ್ದಾನ ತೆಗೆದುಕೊಂಡಳು. ಆಗಲಿ ದೈವ ಪ್ರಪಂಚ ಎಲ್ಲವೂ ಒಟ್ಟಿಗೆ ಸೇರಿ ಸಂಚು ಮಾಡುತ್ತಿರುವುದು ಸಂಚು ಮಾಡಲಿ ಮಾಡಲಿ ಅಮ್ಮ. ಈ ನನ್ನ ಜೀವವಿರುವ ತನಕ ನಾನು ಪೌರುಷದಿಂದ ಯುದ್ಧವನ್ನು ಮಾಡಿ ಆಗತಕ್ಕ ಬೋಧನೆಗಳನ್ನು ನೋಡೇ ಬಿಡುವಿರು ತಾಯಿ. ಉಳಿದಿದ್ದು ದೈವೇಚ್ಛೆ ತಾಯಿ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ ಅಮ್ಮ. ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲ್ವಲ್ಲೇ. ಕಟ್ಟ ಕಡೆಯೋ ಕರ್ಮದಾದಿಗೆ ಕಾಡಿಡಲ್ವಲ್ಲೇ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯನು ಜನನೀ. ಜನನೀ ಅಮ್ಮ ಸಂದೇಹವ ಬಿಡು ಅಮ್ಮ. ಈ ಕರ್ಣನ ಪಾದೆ ಕೇಳಮ್ಮ.
ಬಾ. ಕೃಷ್ಣನ ಕುಟಿಲೋಪಾಯವು ಇಲ್ಲಿಗೆ ಫಲಿಸಿದ ತಾಯಿ. ಯುದ್ಧದಲ್ಲಿ ಖಂಡಿತ ಜಯವಿಲ್ಲ ತಾಯಿ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನು ಹೋಗಿ ಬಾರಮ್ಮ. ನಾನಿನ್ನು ಬರುವೆನು ಮಗನೇ, ನಾನಿನ್ನು ಬರುವೆನು. ಅಮ್ಮ ಕರೆದಿಯಾ ಕಂದ? ಅಮ್ಮ. ಕರೆದಿಯಾ ಮಗನೇ? ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವೂ ಹಿಂದೆ ಆಯ್ತು ತಾಯಿ. ಅಂತಿಮ ದರ್ಶನವೂ ಇದೆ ಎಂದು ತೋರುವುದಮ್ಮ. ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದು ಇಲ್ಲವೋ ನಾನೆಂದು ಅರಿಯನಮ್ಮ. ನಾನು ಕುರುಕ್ಷೇತ್ರದ ಯುದ್ಧದಲ್ಲಿ ನಾನೊಂದು ವೇಳೆ ಹತನಾದರೆ ಸತ್ಯಸಂಧನನಾದ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯೆ. ಅಯ್ಯೋ ದೈವವೇ, ನಿನ್ನಲ್ಲಿ ನಾನು ಬೇಡಿಕೊಳ್ಳುವೆನಮ್ಮ, ಬೇಡಿಕೊಳ್ಳುವೆ. ಇಂತಹ ಸಂಕಷ್ಟದಿಂದ ಈ ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲಹುದೆಯೋ. ಅಮ್ಮ, ನಿನ್ನ ಮಗವನು ಯುಗದಿ ಕಾಣಲಹುದೆಯೆಂದು ಬಗೆ ಬಗೆಯೊಳು ತಂದು ಕಣ್ಣೀರ ಕರೆದೆ. ಅಮ್ಮ, ಬಗೆ ಬಗೆಯೊಳು ತಂದು ಕಣ್ಣೀರ ಕರೆದೆ. ಅಮ್ಮ, ಅಮ್ಮ, ಹೋಗಿ ಕೊಡುವೆಯ. ಹೋಗಿ ಕೊಡುವೆಯ. ಅಮ್ಮ, ಹೋಗಿ ಬರುವೆಯ. ಅಮ್ಮ, ಕಂದ ಕಂದ ಅಮ್ಮ, ಹೋಗಿ ಬರುವೆಯ. ಅಮ್ಮ, ಹೋಗಿ ಬರುವೆಯ. ಅಮ್ಮ, ಕಂದ ಹೋಗಿ ಬರುವೆಯ. ಅಮ್ಮ, ಹೋಗಿ ಬರುವೆಯ. ಅಮ್ಮ, ಇಂತಹ ಸಂಕಷ್ಟದಿಂದ ಈ ಸಾಮ್ರಾಜ್ಯ ಉದ್ಧಾರವಾಗುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ದೈವಾನುಕೂಲವಿಲ್ಲದವರು ಈ ಪ್ರಪಂಚದಲ್ಲಿ ಬದುಕಿದ್ದು ವ್ಯರ್ಥವೇನು ಸರಿ. ಅಯ್ಯೋ ಅಯ್ಯೋ ವಿಧಿ, ಅಯ್ಯೋ. ವಿಧಿಗೈದ ಮೋಸ ಬಯಲಾದ ವೇಷ ಹೋಯಿದೆ ಕೊರಳಿಗೆ ಯಮಪಾಶ. ಕೊರಳಿಗೆ ಯಮಪಾಶ, ಯಮಪಾಶ. ಲೋಕ ಸುಖ ಕಕುಲಮಯ ಜೀವ.
ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಲೋಕಬುದ್ಧೇರ ಭೋಗಬಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಎಲೆ ಜೀವ ಭೋಗಬುದ್ಧೇರ ಭೋಗಬಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಎಲೆ ಜೀವ ಎಲೆ ಜೀವ ಎಲೆ ಜೀವ. ಹಲೋ ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ
ಶುಭಯೋಗದ ಸಿರಿಯೇ ಬಾರನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲ ಹುಗರಿಯೇ ನಯನ ಕಂಗೊಳಿಸುವ ನವಿಲ ಹುಗರಿಯೇ ಕುಣಿಯುತ್ತ ಬಾ ನಲಿಯುತ್ತ ಬಾ ರಾಗ ಸ್ವರ ಗೀತೆ ಹಾಡುತ್ತ ನಲಿಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ಮರಿಯುತ್ತ ಹಾಡುತ್ತ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸಿ ಚಿನ್ಮಯ ಗುಣವೇಣಿ ಓ ರಾಣಿ ಪ್ರಾಣೇಶ್ವರ, ಉತ್ತರ ನಮ್ಮ ಹೃದಯಾದಿದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆವು ಸ್ವಾಮಿ. ಅದು ಈ ದಿನ ಲಭಿಸಿತು ಪ್ರಿಯ. ಉತ್ತರ ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಉತ್ತರ ನಮ್ಮ ಸರ್ವಸ್ವವನ್ನೇ ಅರ್ಪಿಸಿರುವೆವು. ಇನ್ನು ನಮ್ಮದಾಗಿ ಏನು ತಾನು ಉಳಿದಿದೆ? ಉತ್ತರ ನಾನು ಕೇಳಿದ್ದು ನಿಮ್ಮ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ ಸ್ವಾಮಿ? ಪುನಃ ಕೊಡುವ ಅಗತ್ಯವಿರುವುದೇನು? ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಅತಿ ಮೃದುವಾಗಿ ರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿ ಬೆಳಗಾಗಿ ಬೆಳಗಿದೆ ಬಾಳಿಗೆ ಸಖಿಯಾಗಿ ಬೆಳಗಿದೆ ಬಾಳಿಗೆ ಸಖಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ
ಉತ್ತರ ಉತ್ತರ ಪ್ರಾಣೇಶ್ವರ ನಾನದನ್ನು ಬಲ್ಲೆನು. ಇತ್ತ ನೋಡು ಉತ್ತರ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕು ನನ್ನ ಬಯಕೆ ಉತ್ತರ. ಅಬ್ಬಬ್ಬಾ, ಇತ್ತ ನೋಡು ಉತ್ತರ. ಎತ್ತ ವಸಂತ ಬಳ್ಳಿಯು ಹೊಸ ಹೊಸ ಹೂವುಗಳಿಂದ ಪ್ರಕೃತಿಯನ್ನು ಆರಾಧಿಸು. ಅದೇ ರೀತಿ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸು. ಆಹಾ, ಅದೇ ರೀತಿ ಸರ್ವಸಾಕ್ಷಿ ಸೂರ್ಯನಾದ ಸೂರ್ಯದೇವನು ತನ್ನ ಕಾಂತಿಯಿಂದ ಜಗತ್ತನ್ನೇ ಬೆಳೆಸು. ಅಬ್ಬಬ್ಬಾ, ಅದೇ ರೀತಿ ನಮ್ಮ ಪ್ರೇಮದ ವಿಚಾರವೂ ಆಗಿರುತ್ತದೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ಆಹಾ, ವಿರಹ ಮತ್ತು ಸಮ್ಮಿಲನಗಳ ಆಕರ್ಷಣ ವಿಕರ್ಷಗಳೇ ಹೃದಯದ ಪ್ರೇಮ. ಉತ್ತರ. ಪ್ರಾಣೇಶ್ವರ, ನಿನ್ನೆ ದಿನ ನಾವು ತೀವ್ರ ಯೋಧನೆ ದಗ್ಧರಾಗಿದ್ದೆವು. ಪುನಃ ಸಮ್ಮಿಳಿತರಾಗಿ ಈ ಆನಂದ ಸುಪ್ರಭಾತದಲ್ಲಿ ಕುಳಿತು ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ. ಪ್ರಾಣೇಶ್ವರ ದೇವರೇ ಶಿಷ್ಯರೇ, ಪೂಜೆಯನ್ನು ಬಯಸಿರುವಾಗ ಭಕ್ತರಾದ ನಾವುಗಳು ನಿರಾಕರಿಸುವಿವಿ. ನಾವೀರ್ವರು ಆಯ್ದು ತಂದ ಪುಷ್ಪ ಮಾಲಿಕೆಯನ್ನು ಸ್ವೀಕರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ಸ್ವಾಮಿ. ಹಾಗೆ ಆಗಲಿ. ಉತ್ತರ. ನಲ್ಲ ನಿನಗೆ ಬಿಡುಮೋಯ ನಾನ ಬಯಸಿರುವೆ ಬಿಡುಮೋನ ನಾನ ಬಯಸಿರುವೆ. ಸ್ವಾಮಿ, ಅದನ್ನು ತೋರಿಸೋಣವೆಂದರೆ ಪ್ರಾಣೇಶ್ವರ ಇದೇನು ನಮ್ಮ ಉದ್ಯಾನವನವೇ ಅಥವಾ ಇಲ್ಲಿ ನೋಡಿ ಸ್ವಾಮಿ, ಕೊಳೆತಿರುವ ಹೂಗಳಿಂದ ನಮ್ಮನ್ನು ಅಲಂಕರಿಸುವಿರ. ಚೇಚಿ, ಅಕ್ಕ ನಡೆ ನಾವಿನ್ನು ಹೋಗೋಣ. ಹೋಗಲಿ ಸ್ವಾಮಿ, ನೀವಾದ್ರೂ ಹೇಳಬಾರದು. ಮಾತನಾಡಿ ಪ್ರಿಯ. ಹೋಗಲಿ ಬಿಡಿ, ಕುಳಿತುಕೊಳ್ಳಿ. ಪಾಪ, ನೀವೇನು ತಾನೇ ಮಾಡುವಿರಿ ಅಲ್ಲವೇ? ಮನಸಾತೆ ಅರಮನೆಗೆ ಹೋಗೋಣ. ಬೇಡ ಮನದಿ ವಿರಸಭಾವ, ಇದು ನಮಗಾಗಿ ಕಾದಿದ ಜೀವ. ಬೇಡ ಮನದಿ ವಿರಸಭಾವ, ನಲ್ಲ ನಿನಗಾಗಿ ಕಾದಿಹ ದಿಯವ. ಬಹುಮಾನ ಗುರೇದಕ್ಕೆ ವಾಸನಿಹ. ಪ್ರಾಣೇಶ್ವರ ಶಶಿರೇಖಾ, ಕೈಲಾಡಿದ ನಿನಗಾಗಿ ಅಲ್ಲಿ ನೋಡುತ್ತ ನನ್ನ ನಿನ್ನ ಸಂದೇಶವ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾವಲ್ಲಿ ನೋಡುತ್ತ
ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಈ ರೂಪಕ್ಕೆ ಮನವು ಸೋತಿದೆ ಬಳೆವ ಕಣ್ಣೋಟಕ್ಕೆ ಮನವು ಹಿಗ್ಗಿದೆ ಈ ರೂಪಕ್ಕೆ ಮನವು ಸೋತಿದೆ ಕೂಗು ಜೊಡೆಯೋ ಬಾಗಿ ಬಳುಕುತ್ತಿದೆ ನಾ ತಾಳೆ ವಿರಹ ಮಾಸಲಿ ಕಕ್ಕೆ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನಾರಿಲ್ಲ ತೋಳಿಂದ ಬಳಸಲೆ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಮಾತನಾಡಿ ಸ್ವಾಮಿ. ಉತ್ತರ. ಇದೇನು ಇಂತಹ ಮುಖಭಂಗಿ? ನಮ್ಮೀರ್ವರಿಂದ ಏನಾದರೂ ಅಪರಾಧವಾಯಿತು? ಉತ್ತರ. ಈ ದಿನ ನಾನು ಒಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ಈ ನಿನ್ನ ಪ್ರೇಮದ ಆರೋಪಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ. ಉತ್ತರ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತನಾಗಿದ್ದೆ. ಈ ಒಂದು ದಿನವಾದರೂ ನಮ್ಮೀರ್ವರೊಡನೆ ಸಂತೋಷದಿಂದ ಆ ಕಾಲವನ್ನು ಕಳೆಯಬಾರದೆ? ಗಾನ ಕೋಗಿಲೆ ಗಾನ ಕೋಗಿಲೆ ನಿನಗೆ ಏನ ನೇಳಲೆ ಮುದ್ದು ಕೋಗಿಲೆ ನಿನಗೆ ಏನ ನೇಳಲೆ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೇ ರಾಗ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನನಗೆ ಏನ ಹೇಳಲೇ
ನನ್ನ ಕೋಗಿಲೆ ನಿನಗೆ ಏನನ್ನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನನ್ನು ಹೇಳಲೇ ಪ್ರಿಯತಮ ನಮ್ಮ ಈ ಸ್ವಾಮಿ ಸಂಗಮಕ್ಕೆ ಸಂದೇಶ ನಮ್ಮ ಈ ಸಂಗಮಕ್ಕೆ ಶಶಿರೇಖಾ, ನಿಮಗೇನಾದ್ರೂ ಬೇಸರವೇ? ಮುಖವನ್ನು ನೋಡಿದ್ರೆ ಹಾಗನಿಸುತ್ತಿಲ್ಲ ಶಶಿ. ಹೌದಲ್ಲವೇ ಅಕ್ಕ? ಹೃದಯ ರಾಜ ಸಾಮ್ರಾಜ್ಯದ ರಾಜನು ಯಾದ ಸೌಂದರ್ಯ ಆಭರಣವೇ ಕುಣಿಸಿದೆ ತನಿಸಿದೆ ಹಾಡಿನಿಂದಲೇ ತನಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ಏನಲಿಡಲೇ ಪ್ರೇಮ ರಾಜನೇ ನಿನಗೆ ಪ್ರಾಣೇಶ್ವರ, ಮರೆತು ಬಿಟ್ಟೆವಲ್ಲವೇ ಹಾಡಿನ ಮಧ್ಯದಲ್ಲಿ ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಿದೆ. ಇದನ್ನೊಂದು ಸಾರಿ ಅಷ್ಟೊಂದು ಆತುರವೇ? ಬನ್ನಿ ಪ್ರಿಯಾ, ಇದನ್ನೊಂದು ಸಾರಿ ಮೇಲೆ ಇರಿಸಿ. ಈ ನಿನ್ನ ಕೋಮಲವಾದ ಹಸ್ತಗಳಿಗೆ ಈ ನಮ್ಮ ಉದ್ಯಾನವನ್ನು ನೋಡಿ ಆನಂದ ಬಾಷ್ಪವು ಸುರಿಯುತ್ತಿರುವುದು ಸ್ವಾಮಿ. ಕಣ್ಣುಗಳನ್ನು ಬಿಡಲು ಸಾಧ್ಯವಾಗದಾಗಿದೆ. ಈ ನಿನ್ನ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದೆಲ್ಲ ಉತ್ತರ. ಅನಂಗ ಸರೋಜಾಂಜನ ನಾವೆಲ್ಲೇ ಬಂದಿನ ಪ್ರೇಮಾಂಜನ ಪ್ರೇಮಾಂಜನ ಸಾಕಿ ತಿನ್ನುವ ಸರೋಜನ ನಾವೆಲ್ಲೇ ಬಂದಿನ ಪ್ರೇಮಾಂಜನ ಪ್ರೇಮಾಂಜನ ಏಕಾದಿನ ಕಾಂತೆಯಲಿ ಏಕಾದಿಯಾಗಿ ಕಾಂತೆಯಲಿ ಹೋಗಲ್ಕಲಿ ಸಾಕಿ ವಿನೋದ ಸರೋಜನ ನಾವಲ್ಲಿ ಪ್ರೇಮಾಂಜನ ಪ್ರೇಮಾಂಜನ ನೀರಾಜ ನೇತ್ರಾಳೆ ಋತ ಕೋಪವೇ ನೀರಾಜ ನೇತ್ರಾಳೆ ಋತ ಕೋಪವೇ ಆನಂದವ ಮೀರಿ ನಾ ಬೇಡುವೆ ನಾ ಬೇಡುವೆ ನಾ
ಕೋಮಲ ಬಾಲೆ ಸಂಗ್ರಾಮಕ್ಕೆಂತಾರನೆ ಹೋಗುವೆ ತಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತಾರನೆ ಹೋಗುವೆ ಕರೆ ತಾಳೆರುತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಸಾಗಿಂತು ರೂಪ ಕೋಪ ಸಾಗಿಂತು ರೂಪ ಮಾಮಿನಿ ಕೋಪ ಸಾಗಿಂತು ರೂಪ ಮಾಮಿನಿ ಕೋಪ ಸಾಗಿಂತು ರೂಪ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸತೆ ವೀರಸತೆ ವೀರಸತಿ ನೀನಿಗರಾರಾಧಿಸೆ ವೀರಸತಿ ನೀನಿಗರಾರಾಧಿಸೆ ಎತ್ರಾಳೆರುತ ಕೋಪವೇ ಆನಂದವಾದಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಬೇಡುವೆ ಉತ್ತರ ಇದು ಉಪಹಾಸದ ಸಮಯದ ಉತ್ತರ ಘೋರ ಯುದ್ಧವು ಬಂದೊದಿರುವುದು ಈಗಲೂ ನೀನು ನಗುತ್ತಿರುವೆ ಪ್ರಪಂಚದಲ್ಲಿ ವಿಭಿನ್ನ ಎರಡು ಪ್ರಪಂಚಗಳನ್ನು ಯುದ್ಧವನ್ನು ನಿರ್ಮಿಸಿದ ವಿಧಿಯೇ ಬೇರೆ ಹಾಸ್ಯಪ್ರಿಯೆ ಗಾನಮಯ್ಯಾದ ಈ ಉತ್ತರೆ ನಿರ್ಮಿಸಿದ ಆ ಕಲಾವಿದನೇ ಬೇರೆ ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ ನಿಜವನ್ನು ನಾವು ಹೇಳಿದೆವು ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿ ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ ಹೋಗು ತರುಣ ವೀರ ಯುದ್ಧವು ಕ್ಷತ್ರಿಯನ ಧರ್ಮ ನೀನಾ ಧರ್ಮವನ್ನು ಪಾಲನೆ ಮಾಡು ಉತ್ತರ ನಾನೊಂದು ವೇಳೆ ಈ ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದ್ರಿ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ ದುಃಖಿಸುವುದಿಲ್ಲ ಸ್ವಾಮಿ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ನಮ್ಮದು ಸ್ವಾಮಿ ಅದು ಆಹಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು ಉತ್ತರೆ ಶಶಿರೇಖೆಯರು ತಮ್ಮ ಭಾಗದ ಕರ್ತವ್ಯವನ್ನು ಸಾಸುವದನೆಯಾಗಿ ನಿರ್ವಹಿಸುವರು ನಾನು ನೋಡುತ್ತಿರುವುದೇನು ಈಶ್ವರ ಸ್ವರ್ಣದ ಪುತ್ತೆಯಲ್ಲಿ ಮಲ್ಲಿಗೆ ಮಾಧುರ್ಯ ಈಗ ಸಂಪಿಗೆಯಲ್ಲಿ ಮಲ್ಲಿಗೆಯ ಮಾಧುರ್ಯ ಉತ್ತರ ಆರ್ಯಾವರ್ತದಲ್ಲಿ ನಾರಿ ರತ್ನ ನೀನು ನೀವು ಕ್ಷತ್ರಿಯನ ರತ್ನವು ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ ರವಿ ಜಾರಿದ ಶಶಿ ಮೋಡಿದ ಶಶಿ ಮೋಡಿದ ತಂಗಾಳಿ ಬೀಸಿ ಬಂದು ಹೋಗಂದ ಚಲ್ಲಾಡಿ ಒಯ್ದು ದೊಂಬಿ ಆನಂದ
ನಾಗ ಸಂಪಿಗೆಯ ಮುಡಿಸುವ ಮುಗಿಲೇರಿ ಗುಗೆಯಲ್ಲಿ ಒಂದಾಗುವ ಕಾಯುವನ್ನ ತೋಟದಲ್ಲಿ ಕುಣಿದಾಡುವ ತೋಟದಲ್ಲಿ ಕುಣಿದಾಡುವ ಸಂಗಾತಿಯೇ ಸಂಗಾತಿ ಸಂಗೀತ ಹಾಡೋಣವ ಗಾತಿ ಸಂಗೀತ ಹಾಡೋಣವ ಆರವಿ ಜಾರಿದ ಭಾಷೆ ಮೋಡಿದ ತಂಗಾಳಿ ಬೀಸಿ ಬಂತು ಗಂಧ ಚಲ್ಲಾಡಿ ಹೋಯ್ತು ದುಂಬಿ ಆನಂದ विजया जवदोळीची सै मेरे वीर रणभूमिय परिय विजया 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 जवदोळीची सै मेरे वीर रणभूमिय परिय विजया महाभीकर जय महाभीकर जय ध्वनिपर सहस्र कृपानु भयंकर सहस्र कृपानु भयंकर महारथी कबलु पदाशी परिरुत महारथी कबलु पदाशी परिरुत महागौरी पट कांत विजया विजया जवदोळीची सै मेरे वीर रणभूमिय परिय विजया अहित निवायुत तुरुग गज सहित एरव विभव मुदिता तुहिन लोची फुल महादिनी किला तुहिन लोची फुल महादिनी किला रूप भरिता कुरु विजया परिकलिता रूप भरिता कुरु विजया परिकलिता रूप भरिता कुरु विषय परिकलिता विजया जवदोळीची सै मेरे वीर रणभूमिय परिय विजया ವಿಜಯ ಪರಮಾತ್ಮ ಪರಮಾತ್ಮ ಇವು ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು.
ನನ್ನೊಡನೆ ಯುದ್ಧವನ್ನು ಮಾಡಲು ಸಿದ್ಧರಾಗಿರುವ ಆ ಕೌರವರ ಯೋಧರನ್ನೊಂದು ಸಾರಿ ನನಗೆ ತೋರಿಸು ಪರಮಾತ್ಮ. ನಿನ್ನಿಚ್ಛೆ ಅರ್ಜುನ. ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾರಚೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥದಲ್ಲಿ ಕುಳಿತಿರುವವರೇ ಕೌರವನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಶನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಹೇ ಕುರುಪಿತಾ ಭೀಷ್ಮಂ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ನನ್ನ ಮನಸ್ಸಿನಲ್ಲಿ ಆಗುತ್ತಿರುವ ಸಂಕಟವನ್ನು ನಿನ್ನಲ್ಲಿ ಬಯಸುವನಾದರೆ ಇದೇನು ಅರ್ಜುನನ ಪತನವು ಅಥವಾ ಉದ್ಧಾರವೋ ದೇವ, ನನಗೆ ಒಂದು ಮರೆಮಾಚನೆ ತಿಳಿಸುವಂತನಾಗು ಪರಮಾತ್ಮ. ಇದೇನು, ಹೇಗೆ ಮಿತ್ರ ಈ ರೀತಿ ವಿಚಲಿತನಾಗಿರುವೆ? ಏನೆಂದು ಹೇಳಲಿ ಕೃಷ್ಣ? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. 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 ಮತಿಯಿಂದ ನಾನೇ ಪಥವ ತೋರಿಸುವುದ, ಮತಿಯಿಂದ ನಾನೇ ಪಥವ ತೋರಿಸುವುದ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಕುರುಬಾಂಧವರ ಶಿರಛೇದಿಸೆನ. ಪರಮಾತ್ಮ, ಕುರುಬಾಂಧವರ ಶಿರಛೇದಿಸೆನ, ಕುರುಬಾಂಧವರ ಶಿರಛೇದಿಸೆನ. ಕುರುಬಾಂಧವರ
ದಾರುಣ ಜಾಲೆ. ಬೇಸಿಗೆಯಲ್ಲಿ ಬೆಂದ ತಾವರೆಯಂತೆ ನಾಲಿಗೆಯು ವಾಡುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚುತ್ತಿರುವುದು. ಪರಮಾತ್ಮ, ಕೈಕಾಲುಗಳಲ್ಲಿ ತ್ರಾಣವಿಲ್ಲ. ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರೆಂದು ತೋರುತ್ತಿರುವುದು. ಪರಮಾತ್ಮ, ಇವರೊಡನೆ ಯುದ್ಧ ಮಾಡುವುದಕ್ಕಿಂತ ನನಗೆ ಸಮ್ಮತವಿಲ್ಲ. ರಥವನ್ನು ಹಿಂದಿರುಗಿಸು ಪರಮಾತ್ಮ. ಪಾರ್ಥ, ಪಾರ್ಥ, ಈ ವಿಷಮಾಸ್ಪರದಲ್ಲಿ ನಿನ್ನಲ್ಲಿ ಎಂತಹ ಕಶ್ಮಲ ಭಾವವು ಹೇಗೆ ಹುಟ್ಟಿತು? ಅನರ್ಯನಂತೆ ವರ್ತಿಸಿ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ. ಏಡಿ ಎಂಬ ನಿಂದನೆಯನ್ನು ಸಹಿಸಿ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಪೂಜ್ಯ ಪಿತಾಮಹರು ನನಗೆ ಭೀಷ್ಮನು ನನಗೆ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ನನಗೆ ಶಸ್ತ್ರಾಸ್ತ್ರವನ್ನು ಕಳಿಸಿದಂತಹ ಗುರುವು. ಇವರ ಮೇಲೆ ಬಾಣವನ್ನು ಪ್ರಯೋಗ ಮಾಡಿದರೆ ನನಗೆ ರವರವಾದಿ ನರಕವು ಪ್ರಾಪ್ತವಾಗುವುದಿಲ್ಲವೇ? ಇವರೊಡನೆ ಯುದ್ಧ ಮಾಡುವುದಕ್ಕಿಂತ ಭಿಕ್ಷಾಟನೆಯೇ ಶ್ರೇಷ್ಠವಾದದ್ದು. ಈ ಯುದ್ಧವು ನನಗೆ ಬೇಡ ಪರಮಾತ್ಮ. ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಾಧರ್ಮವು ಅನರ್ಥಕಾರಿ. ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿವೃತ್ತನಾದರೆ ನೀನು ಅಕೀರ್ತಿ ಭಾಜನೆ ನೆನೆಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರು. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ನಿರ್ದಿಷ್ಟ ಕರ್ಮವೇನು? ಉಭಯ ಭ್ರಷ್ಟನಾಗದಂತೆ ನನಗೆ ಮರೆಮಾಚತೆ ನನಗೆ ಮುಕ್ತಿಯನ್ನು ಕೊಡು ಪರಮಾತ್ಮ. ಕರ್ಮವು ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಕರ್ಮವು ಮಾನವನಿಗೆ ಮಾತ್ರ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿ, ನಿನ್ನ ನಿರ್ದಿಷ್ಟ ಇಹಲೋಕದಲ್ಲಿ ನಿನ್ನ ಕರ್ಮವೇನು? ನನಗೆ ಮರೆಮಾಚದೆ ತಿಳಿಸು ಪರಮಾತ್ಮ. ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಹವ್ಯಾತ್ಮನು, ಪಂಚಭೂತಗಳಲ್ಲಿ ಒಡೆಯನು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ. ಪರಮಾತ್ಮ, ನಿನ್ನ ದಿವ್ಯವಾಣಿಯಿಂದ ನನ್ನ ಮೋಹವು ಕಳೆಯಿತು. ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಉದ್ಧಾರ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಳ ಸ್ವರೂಪನು ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನನ್ನು ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಅಸ್ತ್ರಗಳನ್ನು ಧರಿಸು, ಕರ್ಮ ಯೋಗಿ ಎನಿಸು. ಇಹದಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ತಮ್ಮ ಇಚ್ಛೆ ಪರಮಾತ್ಮ. ನಿಮ್ಮ ವಿಶ್ವರೂಪವನ್ನು ತೋರಿಸಿ ಪರಮಾತ್ಮ. ಎಂತ ಭಯಾನಕವಾದ ರೂಪವಿದು. ಈ ಮಾನವ ಕಣ್ಣಿನಿಂದ ನೋಡಲಾಗದು. ನಾರಾಯಣ ಹರಿ ಸೌರಿ ಮುರಾರಿ, ನಾರಾಯಣ ಹರಿ ಸೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ಘೋರ ರೂಪವು ಭಾರಿ ಭಯಾನಕ, ಈ ಘೋರ ರೂಪ
ಹೆಸರನು ಶಿಕ್ಷಿಸಿದಂತಹ ದಸತೆಗೆ ಈ ವಿಶ್ವರೂಪವೇ ಸಾಧಿಸಿದೆನು. ನಾರಾಯಣ ಹರಿ ಸೌರಿ ಮುರಾರಿ, ನಾರಾಯಣ ಹರಿ ಸೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ವಿಶ್ವರೂಪವು ಭಾರಿ ಭಯಾನಕ, ನಾನೋಡಲಾರೆನು ಪ್ರಭುವೇ. ಭಯವನ್ನು ಬಿಡು ಪ್ರಾಣಸಕ. ಶಂಕರ ಚಕ್ರ ಗದಾ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ತಥಾಸ್ತು. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ, ಪರಿತ್ರಾಣಾಯ ಸಾಧೂನಾಂ, ಪರಿತ್ರಾಣಾಯ ಸಾಧೂನಾಂ, ವಿನಾಶಾಯ ಚ ದುಷ್ಕೃತಂ. ಧರ್ಮ ಸಂಸ್ಥಾಪನಾರ್ಥಾಯ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯುಗೇ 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 ಯುಗೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಜಯ ಜಯ ಮಂಗಳ ಶ್ರೀಲೋಲಾ ಜಯ. ಜಯ ಜಯ ಮಂಗಳ ಶ್ರೀಲೋಲಾ ಜಯ. ಜಯ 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 ಹೇ. ಜಯ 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 ಹೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಶ್ರೀ ಶ್ರೀ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಮಾರುತಿ ಕಲಾ ಸಂಘಕ್ಕೆ, ಕೊಲ್ಲಾಪುರದಮ್ಮ ದೇವಿಗೆ ಒಂದೇ ಆತರಂ.